ನಮಸ್ತೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹೇಗೆ ಕೆಮ್ಮು, ಶೀತ, ಕಫದ ಸಮಸ್ಯೆಗಳಿಗೆ ಮನೆಯಲ್ಲೇ ಔಷಧಿಗಳನ್ನು ತಯಾರಿಸ್ಕೊಳ್ಬಹುದು ಹಾಗೂ ಅವುಗಳನ್ನು ಹೇಗೆ ತಯಾರಿಸ್ಕೊಳ್ಳೋದು ಅನ್ನೋದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೇವೆ. ಬನ್ನಿ. ತ್ರಿಫಲ ಚೂರ್ಣ. ತ್ರಿಫಲ ಚೂರ್ಣ ಅಂದರೆ ನೆಲ್ಲಿಕಾಯಿ, ಅಣಲೆಕಾಯಿ ಹಾಗೂ ತಾರೆಕಾಯಿಯ ಮಿಶ್ರಣ. ಇದು ಸಾಮಾನ್ಯವಾಗಿ ಎಲ್ಲ ಆಯುರ್ವೇದಿಕ್ ಅಂಗಡಿಗಳಲ್ಲೂ ಕೂಡ ಸಿಗತ್ತೆ. ಒಂದು ಬೌಲ್ಗೆ ಅರ್ಧ ಚಮಚದಷ್ಟು ತ್ರಿಫಲ ಚೂರ್ಣ ಹಾಗೂ 1 ಚಮಚದಷ್ಟು ಜೇನುತುಪ್ಪವನ್ನು ಹಾಕಬೇಕು. ಇನ್ನು ಜೇನುತುಪ್ಪದ ಬಗ್ಗೆ ಹೇಳಬೇಕಂದ್ರೆ ನಾವು ಇಲ್ಲಿ ಮಲೆನಾಡಿನಲ್ಲಿ ಸಿಗುವಂಥ ಶುದ್ಧ ದೇಸಿ ಜೇನುತುಪ್ಪವನ್ನು ತಗೊಂಡಿದ್ದೀವಿ. ಔಷಧಿಗಳಲ್ಲಿ ಉಪಯೋಗಿಸೋಕ್ಕೆ ಅಂಗಡಿಗಳಲ್ಲಿ ಸಿಗುವಂಥ ಜೇನುತುಪ್ಪ ಅಷ್ಟೊಂದು ಎಫೆಕ್ಟಿವ್ ಅಂತ ಅನಿಸಲ್ಲ. ಯಾಕಂದರೆ ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ ಮತ್ತು ಅದರಲ್ಲಿ ಕಲಬೆರಕೆ ಆಗಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ದೇಸಿ ಜೇನುತುಪ್ಪವನ್ನು ಬಳಸಿದ್ರೆ ತುಂಬ ಒಳ್ಳೆಯದು. ಚೂರ್ಣ ಹಾಗೂ ಜೇನುತುಪ್ಪವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಪ್ರತಿದಿನ 2ರಿಂದ 3 ಸಲ ಉಪಯೋಗಿಸ್ಬೇಕು. ಇದು ಎಲ್ಲ ತರಹದ ಕೆಮ್ಮುಗಳನ್ನು ಕೂಡ ಕಮ್ಮಿ ಮಾಡುತ್ತೆ. ಇದು ಗಂಟಲ ನೋವು ಹಾಗೂ ಗಂಟಲ ಕಿರಿಕಿರಿಯನ್ನು ಕೂಡ ಕಮ್ಮಿ ಮಾಡುತ್ತೆ. ಜ್ಯೇಷ್ಠ ಮಧು, ಇದನ್ನು ಅತಿಮಧುರ ಅಂತಲೂ ಕರೀತಾರೆ. ನಾವು ಇಲ್ಲಿ ಜ್ಯೇಷ್ಠ ಮಧು ಪುಡಿನ ತಗೊಂಡಿದ್ದೀವಿ. ಇದು ಸಾಮಾನ್ಯವಾಗಿ ಎಲ್ಲ ಆಯುರ್ವೇದಿಕ್ ಅಂಗಡಿಗಳಲ್ಲೂ ಕೂಡ ಸಿಗತ್ತೆ. ಚಕ್ಕೆಯನ್ನು ಕೂಡ ಉಪಯೋಗಿಸಬಹುದು. ಒಂದು ಬೌಲ್ಗೆ ಅರ್ಧ ಚಮಚದಷ್ಟು ಜ್ಯೇಷ್ಠ ಮಧು ಪುಡಿ ಹಾಗೂ ಅರ್ಧ ಚಮಚದಷ್ಟು ನಿಂಬೆ ರಸ ಮತ್ತು 1 ಚಮಚದಷ್ಟು ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಜ್ಯೇಷ್ಠ ಮಧುವಿನಲ್ಲಿ ಗಟ್ಟಿಯಾಗಿರೋ ಕಫವನ್ನು ಕರಗಿಸೋವಂಥ ಗುಣ ಇದೆ. ಇದನ್ನು ಉಪಯೋಗಿಸೋದ್ರಿಂದ ಗಂಟಲು ನೋವು ಹಾಗೂ ಗಂಟಲ ಕಿರಿಕಿರಿಯನ್ನು ಕೂಡ ನಾವು ವಾಸಿ ಮಾಡಿಕೊಳ್ಬಹುದು. ಇನ್ನು ಜ್ಯೇಷ್ಠ ಮಧು ಚಕ್ಕೆಯನ್ನು ಬಳಸೋದಾದರೆ ಅರ್ಧ ಚಮಚದಷ್ಟು ನಿಂಬೆ ರಸದಲ್ಲಿ ಜ್ಯೇಷ್ಠ ಮಧುವನ್ನು ತೇಯಬೇಕು. ನಂತರ ಇದಕ್ಕೆ 1 ಚಮಚದಷ್ಟು ಜೇನುತುಪ್ಪವನ್ನು ಹಾಕಿ ಅದನ್ನು ಸೇವಿಸಬೇಕು. ಇನ್ನು ಹಿಪ್ಪಲಿ ಅಥವಾ ಪಿಪ್ಪಲಿ ಅಂತಲೂ ಇದನ್ನು ಕರೀತಾರೆ. ಇದು ಕೆಮ್ಮು ಹಾಗೂ ಕಫನ ಕಮ್ಮಿ ಮಾಡೋಕ್ಕೆ ಸಹಾಯ ಮಾಡುತ್ತೆ. 4 ಹಿಪ್ಪಲಿಯನ್ನು ತಗೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಂತರ ಇದನ್ನು ಪುಡಿ ಮಾಡ್ಕೋಬೇಕು. ಹೀಗೆ ಇದನ್ನು ಪುಡಿ ಮಾಡ್ಕೊಂಡ್ಮೇಲೆ ಒಂದು ಬೌಲ್ಗೆ 2 ಚಿಟಿಕೆಯಷ್ಟು ಹಿಪ್ಪಲಿ ಪುಡಿಯನ್ನು ಹಾಕಬೇಕು. ನಂತರ 1 ಚಮಚದಷ್ಟು ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕ್ಕ ಮಕ್ಕಳಿಗಾದರೆ ಸ್ವಲ್ಪ ಕಮ್ಮಿ ಪುಡಿ ಸಾಕಾಗುತ್ತೆ. ಯಾಕಂದರೆ ಇದು ಉಷ್ಣಾಂಶ ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಕಮ್ಮಿ ಪುಡಿಯನ್ನು ಉಪಯೋಗಿಸ್ಬೇಕು. ಇದನ್ನು ದಿನಕ್ಕೆ 2ರಿಂದ 3 ಬಾರಿ ಉಪಯೋಗಿಸಬೇಕು. ದೊಡ್ಡ ಪತ್ರೆ, ಇದನ್ನು ಸಾಂಬ್ರಾಣಿ ಎಲೆ ಅಂತಲೂ ಕೂಡ ಕರೀತಾರೆ. ಇದು ಚಿಕ್ಕ ಮಕ್ಕಳ ಶೀತ, ಕೆಮ್ಮು, ಕಫಕ್ಕೆ ತುಂಬ ಎಫೆಕ್ಟಿವ್ ಔಷಧಿ ಅಂತಲೇ ಹೇಳಬಹುದು. ಮೊದಲಿಗೆ ಎಲೆಯನ್ನು ಬಾಡಿಸ್ಕೋಬೇಕು. ಒಲೆ ಅಥವಾ ಕೆಂಡದಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಚಿಕ್ಕ ಮಕ್ಕಳಿಗಾದರೆ 2 ಎಲೆ ಸಾಕಾಗತ್ತೆ. ದೊಡ್ಡವರಿಗಾದರೆ ಸುಮಾರು 5ರಿಂದ 6ರಷ್ಟು ಎಲೆ ಬೇಕಾಗತ್ತೆ. ಆಮೇಲೆ ಬಾಡಿಸಿಕೊಂಡ ನಂತರ ಎಲೆಯಲ್ಲಿ ರಸವನ್ನು ತಗೋಬೇಕು. ಸುಮಾರು 1 ಚಮಚದಷ್ಟು ರಸವನ್ನು ತಗೊಂಡು ಅದಕ್ಕೆ 1 ಚಮಚದಷ್ಟು ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು 2ರಿಂದ 3 ಬಾರಿ ಉಪಯೋಗಿಸಬೇಕು. ಇದು ಕೆಮ್ಮು ಹಾಗೂ ಕಫವನ್ನು ಕಮ್ಮಿ ಮಾಡೋದ್ರ ಜೊತೆಗೆ ಚಿಕ್ಕ ಮಕ್ಕಳಲ್ಲಿ ಶೀತದಿಂದಾಗಿ ಉಂಟಾಗೋ ಮಲಬದ್ಧತೆಯನ್ನು ಕೂಡ ಇದು ಕಮ್ಮಿ ಮಾಡುತ್ತೆ. ಈರುಳ್ಳಿ, ಮೀಡಿಯಂ ಗಾತ್ರದ ಈರುಳ್ಳಿನ ತಗೊಂಡು ಅದನ್ನು ಮಿಕ್ಸಿಯಲ್ಲಿ ಹಾಕಿ ರಸವನ್ನು ತಗೋಬೇಕು. ನಂತರ ಸುಮಾರು 1 ಚಮಚದಷ್ಟು ರಸಕ್ಕೆ 1 ಚಮಚದಷ್ಟು ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು 2ರಿಂದ 3 ಸಲ ಉಪಯೋಗಿಸ್ಬೋದು. ಇದು ಗಟ್ಟಿಯಾಗಿರೋ ಕಫನ ನೀರು ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇದರಲ್ಲಿ ರೋಗನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ವೈರಲ್ ಇನ್ಫೆಕ್ಷನ್ನಿಂದ ಬರುವಂಥ ಶೀತ, ಕೆಮ್ಮನ್ನು ಕೂಡ ಇದು ಕಮ್ಮಿ ಮಾಡೋಕ್ಕೆ ತುಂಬ ಪರಿಣಾಮಕಾರಿಯಾಗಿದೆ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಹಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಥ್ಯಾಂಕ್ ಯು.